ನೀವು ತುಂಬ ಬುದ್ಧಿವಂತರಲ್ಲದೇ ಇದ್ರೂ ಅಥವಾ ಶಕ್ತಿವಂತರಲ್ಲದೇ ಇದ್ರೂ ಅಥವಾ ಯಾವುದೇ ಫೀಲ್ಡಲ್ಲಿ ನೀವು ವೀಕ್ ಆಗಿದ್ರೂ ಆ ಫೀಲ್ಡಲ್ಲೂ ಸಹ ನೀವು ಪವರ್ಫುಲ್ ಆಗಿ ಹೇಗೆ ಬೆಳಿಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ವೆಲ್ಕಮ್ ಟು ಪುಸ್ತಕಾಂಶ. ಎಲ್ಲ ಕೆಲಸಗಳನ್ನ ನೀವೇನೆ ಮಾಡೋಕ್ಕಾಗಲ್ಲ, ನಿಮಗೆ ಅಷ್ಟೊಂದು ಕೆಪಾಸಿಟಿನೂ ಇರಲ್ಲ. ನೀವೇನೆ ಎಲ್ಲಾನು ತಿಳ್ಕೊಂಡು ತಪ್ಪೆಲ್ಲ ಸರಿ ಮಾಡಿಕೊಂಡು ಆಮೇಲೆ ನಿಮ್ಮ ಕೆಲಸಗಳನ್ನು ಅಚೀವ್ ಮಾಡೋಕ್ಕೆ ಆಗಲ್ಲ, ಏಕೆಂದರೆ ಅಷ್ಟೊಂದು ಸಮಯನೂ ಸಹ ನಿಮ್ಮ ಹತ್ರ ಇರಲ್ಲ. ಹಾಗಾಗಿ ನೀವು ಬೇರೆಯವರ ಬೆವರು ರಕ್ತವನ್ನು ಉಪಯೋಗಿಸ್ಕೊಂಡು ಪವರ್ಫುಲ್ ಆಗಿ ಬನ್ನಿ ಅಂತ ಈ ಲಾ ಹೇಳುತ್ತೆ. ಗೆಟ್ ಅದರ್ಸ್ ಟು ಡೂ ವರ್ಕ್ ಫಾರ್ ಯು ಬಟ್ ಆಲ್ವೇಸ್ ಟೇಕ್ ದ ಕ್ರೆಡಿಟ್ ಅಂತ. ಅಂದರೆ ಬೇರೆಯವರು ನಿಮ್ಮ ಕೆಲಸಗಳನ್ನು ಮಾಡೋ ಹಾಗೆ ಮಾಡಿ, ಆದರೆ ಆ ಕೆಲಸದ ಫಲವನ್ನು ನೀವು ತಗೊಳ್ಳಿ ಅಂತ ಹೇಳುತ್ತೆ. ನಿಮಗೆ ಯಾರಾದರೂ ನಿಮ್ಮ ಕೆಲಸಗಳನ್ನು ಮಾಡಿಕೊಡ್ತಾರೆ ಅಂತ ಅನಿಸಿದ್ರೆ ಆ ಕೆಲಸಗಳನ್ನು ನೀವು ಯಾವತ್ತೂ ಮಾಡೋಕೆ ಹೋಗಲೇಬಾರ್ದು ಅಂತ ಆ ಥರ ಅವರು ಹೇಳ್ತಾರೆ. ಬೇರೆಯವ್ರನ್ನ ಯಾಕೆ ಉಪಯೋಗಿಸ್ಬೇಕು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡೋದಾದರೆ, ನೀವು ಯಾವುದೇ ಒಂದು ದೊಡ್ಡ ಪವರ್ನ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆದರೆ ಆ ಕೆಲಸ ಮಾಡೋಕ್ಕೆ ತುಂಬ ಸಮಯ ಬೇಕು, ಜೊತೆಗೆ ತುಂಬ ಬುದ್ಧಿವಂತಿಕೆ ಇರಬೇಕು, ಮತ್ತು ಅದಕ್ಕೆ ಶಕ್ತಿನೂ ಬೇಕು ಅಥವಾ ಫಿಸಿಕಲ್ ಪವರು ಉಪಯೋಗಿಸ್ಬೇಕಾಗುತ್ತೆ. ಆ ರೀತಿ ದೊಡ್ಡ ಕೆಲಸಗಳನ್ನು ನೀವು ತುಂಬ ಅಂದರೆ ನಿಮ್ಮ ಜೀವನ ಪೂರ್ತಿ ಮಾಡಿದ್ರೂ ಆ ಪವರ್ನ ನೀವು ಗಳಿಸೋಕ್ಕೆ ಆಗದೇ ಇರ್ಬೋದು. ಕಾರಣ ನೀವು ಅಷ್ಟೊಂದು ಬುದ್ಧಿವಂತರಲ್ಲ. ನೀವು ಬುದ್ಧಿವಂತರಿದ್ರೂ ಶಕ್ತಿವಂತರಲ್ಲ. ಬುದ್ಧಿ ಶಕ್ತಿ ಎರಡೂ ಇದ್ರೂ ಅವರು ಹೇಳುವಷ್ಟು ಟೈಮಲ್ಲಿ ಆ ಕೆಲಸನ ಮಾಡಿ ಮುಗಿಸೋಕ್ಕೆ ಆಗದೇ ಇರ್ಬೋದು. ಏಕೆಂದರೆ ಒಬ್ಬರೇ ಎಷ್ಟು ಅಂತ ಕೆಲಸ ಮಾಡೋಕ್ಕಾಗತ್ತೆ? ಎಲ್ಲರಿಗೂ ಅವರವರ ಲಿಮಿಟ್ಟು ಇದ್ದೇ ಇರುತ್ತೆ. ಎಲ್ಲರೂ ಎಲ್ಲ ವಿಷಯದಲ್ಲೂ ಬೆಸ್ಟಾಗಿ ಇರೋಕ್ಕಾಗಲ್ಲ. ಹಾಗಾಗಿ ನೀವು ಆ ಪವರ್ ಬೇಡ ಅಂತ, ಇದು ಆಗಲ್ಲ ಅಂತ ಬಿಟ್ಬಿಡ್ಬೋದು. ಅದೇ ಒಬ್ಬ ನಿಜವಾಗ್ಲೂ ಆ ಪವರು ಬೇಕಾಗಿರೋರಿಗೆ ಅದಕ್ಕೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ರೆಡಿಯಾಗಿರೋರು ಆ ಕೆಲಸಕ್ಕೆ ಬೇಕಾಗಿರುವಂತಹ ಅಂತಹ ವ್ಯಕ್ತಿಗಳನ್ನು ಅವರು ಹುಡುಕಿ ಆ ಕೆಲಸನ ಅವರಿಗೋಸ್ಕರ ಯಾರು ಮಾಡ್ತಾರೆ ಅನ್ನೋದನ್ನು ನೋಡ್ತಾರೆ. ಆ ರೀತಿ ಬುದ್ಧಿವಂತರು ಯಾರು ಸಿಗ್ತಾರೆ, ಶಕ್ತಿವಂತರು ಯಾರು ಸಿಗ್ತಾರೆ, ಹೀಗೆ ಯಾವ ಯಾವ ರೀತಿಯ ಜನರು ಬೇಕೋ ಆ ರೀತಿ ಜನರನ್ನು ಆ ಕೆಲಸಕ್ಕೆ ನೇಮಿಸ್ತಾರೆ. ಅವರಿಗೆ ಯಾವುದೇ ಒಂದು ಆಸೆಯನ್ನು ತೋರಿಸಿ ತಮ್ಮ ಕೆಲಸಗಳನ್ನು ಮಾಡ್ಕೋತಾರೆ. ಅದು ದುಡ್ಡಿನ ಆಸೆ ಆಗಿರ್ಬೋದು ಅಥವಾ ಯಾವುದೇ ಪ್ರಾಮಿಸ್ ಆಗಿರ್ಬೋದು. ಆಮೇಲೆ ಎಲ್ಲ ಕೆಲಸ ಅಚೀವ್ ಆದಮೇಲೆ ನೋಡಿ ನಾನೇ ಎಲ್ಲ ಮಾಡಿದ್ದು ಅಂತ ಹೇಳ್ಬಿಟ್ಟು ಕ್ರೆಡಿಟನ್ನು ತಗೋತಾರೆ. ಇದರಿಂದ ಅವರು ಪವರ್ಗೆ ಬಂದು ಕೂತ್ಕೋತಾರೆ. ನಿಜವಾಗ್ಲೂ ಕೆಲಸ ಮಾಡಿದವ್ರಿಗೆ ಯಾವುದೇ ಪ್ರಶಂಸೆ ಆಗಲಿ ಅಥವಾ ಕ್ರೆಡಿಟ್ ಆಗಲಿ ಸಿಗಲ್ಲ. ಅವರ ಆಸೆನ ಪೂರೈಸ್ತಿರೋ ಇಲ್ವೋ ಅನ್ನೋದು ಅದು ಒಂದು ಅನುಮಾನನೇ. ಆದರೆ ಜನಕ್ಕೆ ಅದರಿಂದ ಏನು ನಷ್ಟ ಇರಲ್ಲ. ಅವ್ರಿಗೆ ಒಬ್ಬ ಎಲ್ಲ ಕೆಲಸವನ್ನ ಸಾಧಿಸುವಂತಹ ವ್ಯಕ್ತಿನ ಅಪ್ರಿಷಿಯೇಟ್ ಮಾಡ್ತಾರೆ ಅಷ್ಟೇ. ಅವರನ್ನೇ ಪವರ್ಫುಲ್ ಆಗಿ ನೋಡ್ತಾ ಹೋಗ್ತಾರೆ. ಇವರು ಏನ್ ಬೇಕಾದ್ರೂ ಮಾಡ್ತಾರೆ, ಸೊ ಇವರೇ ತುಂಬಾ ಪವರ್ಫುಲ್ ಅಂತ. ಇದರ ಬಗ್ಗೆ ಹಿಸ್ಟ್ರಿಯಲ್ಲಿ ನೋಡೋದಾದ್ರೆ ನಿಮಗೆ ಎಡಿಸನ್ ಅವರು ಗೊತ್ತೇ ಇರುತ್ತೆ. ಬಲ್ಪ್ ಅನ್ನ ಕಂಡುಹಿಡಿದಿದ್ದರು, ತುಂಬಾ ಫೇಮಸ್ ಆದಂತಹ ವ್ಯಕ್ತಿ. ಮತ್ತೆ ಮಾರ್ಕೋನಿ ಅನ್ನೋ ಸೈಂಟಿಸ್ಟ್ ನಿಮಗೆ ಗೊತ್ತಿರ್ಬೋದು, ಫಾದರ್ ಆಫ್ ರೇಡಿಯೋ ಅಂತಾನು ಕರೀತಾರೆ, ಬುಕ್ಕಲ್ಲೆಲ್ಲ ಓದಿರ್ತೀರ. ಅದೇ ನಿಕೋಲಾ ಟೆಸ್ಲಾ ಅನ್ನೋ ವಿಜ್ಞಾನಿಯ ಹೆಸರು ತುಂಬಾ ಜನಕ್ಕೆ ಗೊತ್ತಿರಲ್ಲ. ಇವರೇ ಎಡಿಸನ್ ಮತ್ತೆ ಮಾರ್ಕೋನಿಯ ಸಕ್ಸಸ್ಗೆ ನಿಜವಾದ ಕಾರಣಕರ್ತರು. ಇವರ ಬೆವರು ರಕ್ತದಿಂದನೇ ಬೇರೆಯವರು ಪವರ್ಫುಲ್ ಆಗಿ ನಿಲ್ತಾರೆ. ಹೇಗೆಂದ್ರೆ ಟೆಸ್ಲಾ ಅವರು ತುಂಬಾ ಇಂಟೆಲಿಜೆಂಟ್ ಆದಂತಹ ವಿದ್ಯಾರ್ಥಿ, ಸೈನ್ಸ್ ಅಲ್ಲಿ ತುಂಬಾನೇ ಇಂಟ್ರೆಸ್ಟ್ ಇರೋರು. ಎಡಿಸನ್ ಹತ್ರ ಕೆಲಸಕ್ಕೆ ಸೇರ್ಕೊತಾರೆ. ಎಡಿಸನ್ ಒಂದು ಡೈನಮೋ ಮೇಲೆ ಕೆಲಸನ ಮಾಡ್ತಾ ಇರ್ತಾರೆ, ಅದು ಆಗ್ತಾ ಇರಲ್ಲ. ಅವಾಗ ಟೆಸ್ಲಾ ಅವರಿಗೆ, ನೀನು ಈ ಡೈನಮೋನ ಸರಿಯಾಗಿ ಮಾಡಿಕೊಟ್ರೆ ನಿನಗೆ $50,000 ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ $50,000 ತುಂಬಾನೇ ದೊಡ್ಡದು. ಟೆಸ್ಲಾ ಅವರು ತುಂಬಾ ಕಷ್ಟಪಟ್ಟು ಆ ಕೆಲಸವನ್ನು ಮಾಡಿ ಮುಗಿಸ್ತಾರೆ. ಇದೇ ಮುಂದೆ ಜನರೇಟರ್ಗೆ ಹೆಲ್ಪ್ ಆಗಿದ್ದು. ಈ ರೀತಿಯ ಕೆಲಸ ಆದಮೇಲೆ ಎಡಿಸನ್ ಮಾಡಿದ್ದ ಪ್ರಾಮಿಸ್ ಪ್ರಕಾರ $50,000 ಕೊಡಲ್ಲ, ನಿನಗೆ ಅಮೆರಿಕನ್ ಅವರ ಕಾಮಿಡಿ ಅರ್ಥನೇ ಆಗಲ್ಲ ಅಂತ ಹೇಳ್ಬಿಟ್ಟು ನಕ್ಬಿಡ್ತಾರೆ. ಕೋಪದಲ್ಲಿ ಅಲ್ಲಿಂದ ಕೆಲಸನ ಬಿಟ್ಟು ಟೆಸ್ಲಾ ಅವರು ತಮ್ಮ ಜೀವನವನ್ನು ನಡೆಸೋಕ್ಕೆ ತುಂಬಾನೇ ಕಷ್ಟನ ಪಡಬೇಕಾಗುತ್ತೆ. ಕೊನೆಗೊಂದು ವೆಸ್ಟಿಂಗ್ ಹೌಸ್ ಕಂಪನಿಗೆ ತನ್ನ ಎಸಿ ಪವರ್ ಅಥವಾ ಆಲ್ಟರ್ನೇಟಿವ್ ಕರೆಂಟ್ ಸಿಸ್ಟಮ್ನ ಉಪಯೋಗಿಸ್ಕೊಂಡು ನಯಾಗರಾ ಫಾಲ್ಸಿಂದ ಇಡೀ ನಗರಕ್ಕೇನೆ ಪವರ್ ಬರೋ ಥರ ಮಾಡಿ ಸಕ್ಸಸ್ ಅನ್ನು ಕಾಣ್ತಾರೆ. ಎಡಿಸನ್ ಅವಾಗ ಡಿಸಿ ಪವರ್ ಅಥವಾ ಡೈರೆಕ್ಟ್ ಕರೆಂಟ್ ಪರ ಇರ್ತಾರೆ.
ಟೆಸ್ಲಾ ಅವರ ಎಸಿ ಪವರ್ ಸರಿ ಇಲ್ಲ ಅಂತ ತುಂಬಾ ಕ್ರೂರವಾಗಿ ನಡ್ಕೋತಾರೆ. ಹೀಗಾಗಿ ಇವರ ನಡುವೆ ಒಂದು ಪವರ್ ವಾರನೆ ನಡೆದೋಗುತ್ತೆ. ಅದನ್ನ ತಿಳ್ಕೋಬೇಕು ಅಂದ್ರೆ ಟೆಸ್ಲಾ ಅವರ ಬಗ್ಗೆ ವಿಡಿಯೋ ಮಾಡಿದೀನಿ, ಅದನ್ನ ನೋಡಿ, ನಿಮಗೆ ಗೊತ್ತಾಗತ್ತೆ. ಆದ್ರೆ ಕೊನೆಗೆ ಯಾರು ಗೆಲ್ತಾರೆ ಅಂತ ಅಂದ್ರೆ ಟೆಸ್ಲಾ ಅವರ ಆಲ್ಟರ್ನೇಟಿವ್ ಕರೆಂಟ್. ನಾವು ಇವಾಗ್ಲೂ ಯೂಸ್ ಮಾಡ್ತಾ ಇರೋದು ಇದನ್ನೇ. ಅಷ್ಟು ಬುದ್ಧಿವಂತರಾದಂತಹ ವಿಜ್ಞಾನಿ ನಿಕೋಲಾ ಟೆಸ್ಲಾ. ಈ ರೀತಿ ಪ್ರಪಂಚಕ್ಕೆ ಪವರ್ ಅನ್ನ ಕೊಟ್ಟಂತಹ ವಿಜ್ಞಾನಿ ಅವಾಗ ತನ್ನ ಕಾಂಟ್ರಾಕ್ಟ್ ಪ್ರಕಾರ $12 million ನ ವೆಸ್ಟಿಂಗ್ ಹೌಸ್ ಅವರು ಕೊಡಬೇಕಾಗಿರುತ್ತೆ. ಆದ್ರೆ ಇವರಿಗೆ ಸಿಕ್ಕಿದ್ದು $260,000 ಮಾತ್ರ. ಟೆಸ್ಲಾ ಅವರು ಅಷ್ಟೊಂದು ಫೈನಾನ್ಷಿಯಲ್ ಬಗ್ಗೆ, ರಾಜಕೀಯದ ಬಗ್ಗೆ ಯೋಚಿಸಿರಲ್ಲ. ಅವರ ಆಲೋಚನೆ ಏನಿದ್ರು ಜನರಿಗೆ ಉಪಯೋಗ ಆಗುವಂತಹ ಇನ್ವೆನ್ಷನ್ ಮೇಲೆ ಇರುತ್ತೆ. ಇವ್ರು ಮಾಡಿದಂತಹ ರೇಡಿಯೋ ಸಿಗ್ನಲ್ ನ ಬಳಸಿನೇ ಮಾರ್ಕೋನಿ ಅವರು ರೇಡಿಯೋನ ಕಂಡಿಡಿದ್ದು. ಆದ್ರೆ ಇವ್ರಿಗೆ ಇವರು ಕಂಡಿಡ್ದ ಯಾವುದೇ ಕೆಲಸಕ್ಕೆ ಮನ್ನಣೆ ಸಿಗಲ್ಲ. ಇನ್ನು ಇವರಲ್ಲಿದ್ದ ಆಲೋಚನೆಗಳಿಗೆ ಇನ್ವೆಸ್ಟರ್ಸು ಸಹ ಯಾರು ಸಿಗಲ್ಲ. ಇದರಿಂದ ನಮಗೆಲ್ಲ ತುಂಬಾನೇ ನಷ್ಟ ಆಗಿದೆ ಅಂತ ಹೇಳ್ಬೋದು. ಟೆಸ್ಲಾ ಅವರು ತುಂಬಾ ಕಠಿಣವಾದ ಜೀವನವನ್ನ ಕೊನೆ ಸ್ಟೇಜ್ ಅಲ್ಲಿ ನೋಡ್ಬೇಕಾಗುತ್ತೆ. ದುಡ್ಡು ಇಲ್ದೇನೆ, ಹೆಸರು ಇಲ್ದೇನೆ ತುಂಬಾ ಟ್ಯಾಲೆಂಟೆಡ್ ಆದಂತಹ ಸೈಂಟಿಸ್ಟ್ ಅವರ ಸ್ಥಿತಿ ಹೀಗೆ ಮುಗಿಯುತ್ತೆ. ಅದೇ ಎಡಿಸನ್ ಅವರು ಅಷ್ಟೊಂದು ಟ್ಯಾಲೆಂಟೆಡ್ ಆಗಿರ್ಲಿಲ್ಲ. ಅವರು ಒಬ್ಬ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ರು. ಟ್ಯಾಲೆಂಟೆಡ್ ಜನರಲ್ನ ಕೆಲಸಕ್ಕೆ ಇಟ್ಕೊಂಡು ಅವರ ಅಂಡರ್ ಅಲ್ಲಿ ಆಗುವಂತಹ ಕೆಲಸನೆಲ್ಲಾನು ಅವ್ರದಾಗೇನೆ ಮಾಡ್ಕೋತಿದ್ರು. ಅವರ ಕಂಪನಿಯಿಂದ ಏನ್ ರೆಡಿ ಆದ್ರೂ ಅದು ಅವ್ರದೇ ಆಗಿರ್ತಿತ್ತು. ಹಾಗಾಗಿ ತುಂಬಾ ಹೆಸರು ದುಡ್ಡು ಎಲ್ಲ ಅವ್ರಿಗೆ ಸಿಗ್ತಾ ಇತ್ತು. ಇನ್ವೆಸ್ಟರ್ಗಳು ಸಹ ಅವ್ರಿಗೇನೆ ಸಿಗ್ತಾ ಇದ್ರು. ಹೀಗೆ ಎಡಿಸನ್ ಅವರು ಈಲಾನ ಉಪಯೋಗಿಸ್ಕೊಂಡು ತುಂಬಾ ಪವರ್ಫುಲ್ ಆಗಿ ಬೆಳೆದಿರ್ತಾರೆ. ಈಗಲೂ ಸಹ ಅವರ ಹೆಸರು ಅಷ್ಟೇ ಪವರ್ಫುಲ್ ಆಗಿದೆ. ಸೊ ನೀವು ಪವರ್ಫುಲ್ ಆಗ್ಬೇಕಂದ್ರೆ ಬೇರೆಯವರ ವರ್ಕ್ ಮೇಲೆ ನಿಮ್ಮ ಮುದ್ರೆಯನ್ನ ಹಾಕಿ ನೀವು ಯಾವ ಕೆಲಸವನ್ನ ಬೇಕಾದ್ರೂ ಮಾಡಿ ಮುಗಿಸ್ಬೋದು. ನೀವು ಈ ರೀತಿ ಮಾಡ್ಲೇಬೇಕು ಅಂತ ಏನಿಲ್ಲ, ಈ ರೀತಿ ಮೋಸ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ. ಮುಖ್ಯವಾಗಿ ಈ ರೀತಿ ಜನರಿಂದ ದೂರ ಇರಿ. ನಿಮ್ಮ ಟ್ಯಾಲೆಂಟ್ ಜೊತೆಗೆ ಬಿಸ್ನೆಸ್ ಪಾಲಿಟಿಕ್ಸ್ ಎಲ್ಲಾನು ಮುಖ್ಯ ಅನ್ನೋದನ್ನ ಕಲ್ತ್ಕೊಳ್ಳಿ. ಈ ಪವರ್ಗಳನ್ನ ನೆಗೆಟಿವ್ ಆಗಿ ಉಪಯೋಗಿಸೋ ಜನರನ್ನ ನೋಡಿ ಅವರಿಂದ ತಪ್ಪಿಸ್ಕೊಳ್ಳಿ. ನೀವು ಯಾವಾಗ್ಲೂ ಬೇರೆಯವ್ರನ್ನ ಯೂಸ್ ಮಾಡ್ಕೋಬೇಕು ಅಂತಾನೆ ಏನಿಲ್ಲ. ನೀವು ಅವ್ರಿಗೂ ಕ್ರೆಡಿಟ್ ಕೊಟ್ಟು ನೀವು ಕ್ರೆಡಿಟ್ ಅನ್ನ ತಗೋಬಹುದು, ಅಥವಾ ನಿಮ್ಮ ಯಶಸ್ಸನ್ನ ಹಂಚ್ಕೊಂಡು ಬರ್ಬೋದು. ನೀವೇನಾದ್ರೂ ಯಾವಾಗ್ಲೂ ಬೇರೆಯವರ ವರ್ಕ್ ಅನ್ನೇ ನಿಮ್ಮ ವರ್ಕ್ ಆಗಿ ಮಾಡ್ಕೊಂತ ಹೋದ್ರೆ ಇವರು ತುಂಬಾ ಕೆಟ್ಟವರು ಅನ್ನೋ ಆರೋಪಗಳು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ತುಂಬಾ ಕೆಟ್ಟ ವಿಚಾರವಾಗಿ ನಿಮ್ಮ ಪವರ್ ಮೇಲೆ ಪರಿಣಾಮವನ್ನ ಬೀರುತ್ತೆ. ಅದು ನಿಮ್ಮ ಇರೋ ಪವರ್ ಅನ್ನು ಪೂರ್ತಿ ಹೋಗ್ಲಾಡ್ಸಕ್ಕೂ ಕಾರಣ ಆಗುತ್ತೆ. ಸೊ ನೀವು ಯಾವುದೇ ಯಶಸ್ಸನ್ನ ಹಂಚಿಕೊಂಡು ಪವರ್ಫುಲ್ ಆಗಿ ಬರಬಹುದು. ಈ ವಿಡಿಯೋದಿಂದ ಏನಾದ್ರೂ ತಿಳ್ಕೊಂಡಿದ್ರಾ ಅಂತ ಅನ್ಕೊಂಡಿದೀನಿ. ಏನಾದ್ರೂ ತಿಳ್ಕೊಂಡಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗ್ಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಯಾಕೆ ಅಂತ ಕಮೆಂಟು ಮಾಡಿ. ಈ ರೀತಿಯ ಲೈಫಿಗೆ ಯೂಸ್ಫುಲ್ ಆಗುವಂತಹ ವಿಡಿಯೋಗಳನ್ನ ನೋಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋ ಜೊತೆಗೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಲಿಲ್ಲ ಅಂದ್ರೆ ನಮ್ಮ ವಿಡಿಯೋಗಳು ಮಿಸ್ ಆಗೋಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.